ಅಂದರೆ ಮುಖ್ಯವಾಗಿ ಈ ರೆಸ್ಪಿರೇಟರಿ ಸಿಸ್ಟಮ್ ವೀಕ್ ಇರೋದ್ರಿಂದ ಇದಾಗುವಂಥದ್ದು. ಈಗ ನೀವು ಒಂದು ಫ್ಯಾಕ್ಟ್ರಿ ಇದೆ ಅಂತ ಇಟ್ಕೊಳ್ಳಿ, ಆ ಫ್ಯಾಕ್ಟ್ರಿಯಲ್ಲಿ ಏನೋ ಪ್ರೊಡಕ್ಷನ್ನ ವೇಳೆ ತುಂಬ ಧೂಳು ಬರ್ತಾ ಇದೆ. ಆಗ ಕೆಲವರಿಗೆ ಅಲ್ಲಿ ಫ್ಯಾಕ್ಟ್ರಿಗೆ ಹೋದ ತಕ್ಷಣ ವೀಸಿಂಗ್ ಸ್ಟಾರ್ಟ್ ಆಗಿಬಿಡ್ತದೆ. ಅದನ್ನು ಡಾಕ್ಟ್ರ್ ಕೇಳಿದರೆ ಡಸ್ಟ್ ಅಲರ್ಜಿ ಅಂತ ಹೇಳಿಬಿಡ್ತಾರೆ. ಆದರೆ ಅದೇ ಫ್ಯಾಕ್ಟ್ರಿಯಲ್ಲಿ ಒಂದು 10,000 ಜನ ಇರ್ತಾರೆ, ವರ್ಕ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಬರೀ ಒಂದು 100 ಜನರಿಗೆ ಮಾತ್ರ ಅಲ್ಲಿ ಫ್ಯಾಕ್ಟ್ರಿಗೆ ಹೋದರೆ ತೊಂದರೆ ಆಗೋದು, ಅಥವಾ ಫ್ಯಾಕ್ಟ್ರಿಗೆ ಹೋದ ತಕ್ಷಣ ಉಸಿರಾಟ ತೊಂದರೆ ಆಗೋದು ಬರೀ 100 ಜನರಿಗೆ ಮಾತ್ರ. ಅವರು ಮನೇಲಿದ್ದರೆ ಸರಿ ಇರ್ತಾರೆ, ಅವರು ಅಲ್ಲಿ ಫ್ಯಾಕ್ಟ್ರಿಗೆ ಬಂದರೆ ಮಾತ್ರ ಅವ್ರಿಗೆ ತೊಂದರೆ ಆಗೋದು. ಹಾಗಾಗಿ ಅವರಿಗೂ ಅನ್ನಿಸ್ತಾ ಇರ್ತದೆ, ಯಾಕೆಂದರೆ ನಮಗೆ ಧೂಳಿಂದಲೇ ಆಗ್ತಾ ಇರೋದು ಅಂತ. ಆದರೆ ಆಯುರ್ವೇದ ಹೇಳೋದು ಆ ಧೂಳು ಅಂತ ಹೇಳುವಂಥದ್ದು ಇದೆ ಅಲ್ವ, ಅದು ಎಗ್ರವೇಟಿಂಗ್ ಫ್ಯಾಕ್ಟರ್ ಮಾತ್ರ ಅಂತ. ಅದರಿಂದಾಗಿ ಸ್ವಲ್ಪ ಜಾಸ್ತಿ ಆಗ್ತದೆ ಬಿಟ್ಟರೆ ಅದರಿಂದಲೇ ಬರೋದಲ್ಲ ಅಂತ. ಹಾಗೆ ಬರೋದು ಯಾವುದರಿಂದ? ಈಗ ಒಂದು ವೇಳೆ ಧೂಳಿಂದಲೇ ಬರೋದು ಅಂತಾಗಿದ್ದರೆ ಅಲ್ಲಿ ಫ್ಯಾಕ್ಟ್ರಿಯಲ್ಲಿ 10,000 ಜನರಿಗೂ ಬರಬೇಕಾಗಿತ್ತು. ಹಾಗಾದರೆ 9,900 ಜನ ಯಾಕೆ ಅದೇ ಧೂಳಿನ ಜೊತೆಗೆ ನಾರ್ಮಲ್ ಇದ್ದಾರೆ? ಅಥವಾ ಈಗ ನೀವು ಬೆಂಗಳೂರಿನ ವೆದರ್ ತಗೊಂಡ್ರೆ ಇಲ್ಲಿ ಪೊಲ್ಯೂಷನ್ ಇದೆ, ಎಲ್ಲ ತೊಂದರೆ ಇದೆ, ಅದರಿಂದ ಎಷ್ಟೋ ಜನರಿಗೆ ಉಸಿರಾಟ ತೊಂದರೆ ಬರ್ತದೆ, ಕರೆಕ್ಟ್. ಆದರೆ ಮೆಜಾರಿಟಿ ಜನರು ಅದೇ ಧೂಳಿನ ಜೊತೆಗೆ ಅದೇ ಪೊಲ್ಯೂಷನ್ ಜೊತೆಗೆ ನಾರ್ಮಲ್ ಇದ್ದಾರಲ್ವಾ? ಹಾಗಾದರೆ ಆ ನಾರ್ಮಲ್ ಇರುವವರಿಗೂ ಈ ತೊಂದರೆ ಆಗ್ತಾ ಇರೋರಿಗೆ ಏನು ಡಿಫರೆನ್ಸ್ ಅಂತ ಹೇಳಿದರೆ, ರೆಸ್ಪಿರೇಟರಿ ಇಮ್ಯುನಿಟಿ, ನಮ್ಮ ಶ್ವಾಸಕೋಶದ ರೋಗನಿರೋಧಕ ಶಕ್ತಿ ಕಡಿಮೆ ಇರ್ತದೆ ಅವರಲ್ಲಿ ಅಂತ ಅರ್ಥ. ಆದ್ದರಿಂದಾಗಿ ಅವ್ರಿಗೆ ತೊಂದರೆ ಆಗ್ತಾ ಇದೆ ಅಂತ. ಹಾಗಾದರೆ ಮೂಲ ಕಾರಣ ಆಯುರ್ವೇದ ಪ್ರಕಾರ ಆ ಧೂಳು ಮೂಲ ಕಾರಣ ಅಲ್ಲ, ಪೊಲ್ಯೂಷನ್ ಮೂಲ ಕಾರಣ ಅಲ್ಲ, ಅವರ ರೆಸ್ಪಿರೇಟರಿ ಸಿಸ್ಟಮ್ ಶ್ವಾಸಕೋಶ ವೀಕ್ ಆಗಿರುವಂಥದ್ದೇ ಮೂಲ ಕಾರಣ. ಹಾಗಾದರೆ ಸೊಲ್ಯೂಷನ್ ಆ ಧೂಳನ್ನು ಅವಾಯ್ಡ್ ಮಾಡೋದು ಸೊಲ್ಯೂಷನ್ ಅಲ್ಲ ಅದು. ಈಗ ಬೆಂಗಳೂರಿನ ವೆದರ್ ಒಬ್ಬರಿಗೆ ಅಷ್ಟು ಸರಿಯಾಗ್ತಾ ಇಲ್ಲ ಅಂತಂದ್ರೆ ಯಾರೋ ಒಬ್ಬರು ಮಿನಿಸ್ಟ್ರಿ ಇದ್ದಾರೆ ಅಂತ ಇಟ್ಕೊಳ್ಳಿ, ನೀವು ಬೆಂಗಳೂರು ಬಿಟ್ಟು ಹೋಗಿ ಅಂತ ಹೇಳೋದಲ್ಲ ಅವರಿಗೆ ಸೊಲ್ಯೂಷನ್. ಅವರಿಗೆ ಅವರ ರೆಸ್ಪಿರೇಟರಿ ಸಿಸ್ಟಮನ್ನು ಸ್ಟ್ರಾಂಗ್ ಮಾಡಬೇಕು. ಅದಕ್ಕೆ ಆಯುರ್ವೇದ ಏನು ಅಂತ ಹೇಳೋದು ಉತ್ತರವನ್ನು ತುಂಬ ಸ್ಟ್ರಾಂಗ್ ಆಗಿ ಕೊಟ್ಟಿದೆ. ಅದಕ್ಕೆ ಈ ನಮ್ಮ ಶ್ವಾಸಕೋಶವನ್ನು ಶಕ್ತಿಯುತವಾಗಿ ಮಾಡಲಿಕ್ಕೆ ಅತ್ಯಂತ ಶ್ರೇಷ್ಠವಾದ ಔಷಧಗಳಲ್ಲಿ ಒಂದು 2-3 ಯಾವುದು ಅಂತ ಹೇಳಿದರೆ, ಒಂದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ. ಅದು ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ನ ಇಮ್ಯುನಿಟಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬ ಶ್ರೇಷ್ಠವಾದಂಥ ಔಷಧ ಆಯುರ್ವೇದ ಪ್ರಕಾರ. ರಸಾಯನ ದ್ರವ್ಯಗಳಲ್ಲಿ ಅತ್ಯಂತ ಶ್ರೇಷ್ಠವಾದ್ದು ಅಂತ ಹೇಳಿದೆ. ಅಂದರೆ ಇಮ್ಯುನಿಟಿ ಎನ್ಹ್ಯಾನ್ಸ್ ಮಾಡುವಂಥ ಔಷಧಗಳಲ್ಲಿ, ಸಸ್ಯಗಳಲ್ಲಿ ಅಥವಾ ನ್ಯಾಚುರಲ್ ಪ್ರಾಡಕ್ಟ್ಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಯಾವುದು ಅಂತ ಹೇಳಿದರೆ ಬೆಟ್ಟದ ನೆಲ್ಲಿಕಾಯಿ ಅಂತ ಆಯುರ್ವೇದ ಹೇಳಿದ್ದು. ಹಾಗಾಗಿ ಅದರ ಬಳಕೆಯನ್ನು ಸ್ವಲ್ಪ ಜಾಸ್ತಿ ಮಾಡಿ. ಅದು ಹೇಗೂ ಈಗ ಅವೈಲೇಬಲ್ ಇದೆ, ಬೇರೆ ಬೇರೆ ಕಡೆ ನಮಗೆ ಸಿಗ್ತದೆ, ಅದನ್ನು ಹೆಚ್ಚು ಬಳಕೆ ಮಾಡ್ಕೊಳ್ಬೇಕಾದ್ದು ಒಂದು. ಎರಡನೇದ್ದು ಅಮೃತ ಬಳ್ಳಿ. ಅದು ನಿಜವಾಗಿ ಅಮೃತ, ಅದು ಹೆಸರಿನಾಗೆ ಅದು ಅಮೃತ ಬಳ್ಳಿ. ಅದು ಎಲ್ಲ ಕಡೆ ಇದೆ. ಅದು ಅಪಾರ್ಟ್ಮೆಂಟ್ಗಳಲ್ಲೂ ಬೆಳ್ಕೊಳ್ಳಿಕ್ಕಾಗ್ತದೆ. ಒಂದು ಗ್ಲಾಸ್ ನೀರಿನಲ್ಲಿ ಅದರ ಒಂದು ಕಟ್ಟಿಂಗನ್ನು ಹಾಕಿಟ್ರೆ ಅಲ್ಲಿಂದಲೇ ಬೆಳೀಲಿಕ್ಕೆ ಆರಂಭ ಆಗ್ತದೆ. ಅದು ವಿಂಡೋ ಪಕ್ಕದಲ್ಲೇ ಅದನ್ನು ಬೆಳಿಬೋದು. ಈ ಅಮೃತ ಬಳ್ಳಿ ಇದೆ ಅಲ್ವ, ಅದರ ಎಲೆಯನ್ನು ಡೈಲಿ ವಾಕಿಂಗ್ ಮಾಡುವಾಗ ಒಂದು 2 ಎಲೆ ಬಾಯಿಗೆ ಹಾಕಿ ಜಗದ್ಕೊಂಡು ಹೋದರೆ, ಮಕ್ಕಳಿಗೆ ಹೇಳಬೇಡಿ, ಯಾಕೆ ಸ್ವಲ್ಪ ಕಹಿ ಇದೆ, ಅದು ಬಿಟ್ಟು ಬಿಡ್ತಾರೆ ಅವರು. ದೊಡ್ಡವರು ಆದರೆ ಮಾಡ್ತಾರೆ. ಒಂದು 2 ಎಲೆಯನ್ನು ಪ್ರತಿನಿತ್ಯ ಜಗದು ನುಂಗ್ಬೋದು. ಅಥವಾ ಅಮೃತ ಬಳ್ಳಿಯ ಎಲೆಯ ಕಷಾಯ ಮಾಡಿ ತಗೊಳ್ಬೋದು. ಜ್ವರ ಇದ್ದಾಗ ಅಮೃತ ಬಳ್ಳಿಯ ಕಾಂಡ ಅಂತ ಕಷಾಯ ಮಾಡಿ ತಗೊಳ್ಳೋದು ಹೆಚ್ಚು ಪ್ರಶಸ್ತ ಆಗ್ತದೆ. ಇಮ್ಯುನಿಟಿ ಜಾಸ್ತಿ ಮಾಡಲಿಕ್ಕೆ ಅದರ ಎಲೆಯನ್ನು ಬಳಕೆ ಮಾಡಿಕೊಂಡ್ರೆ ಕೂಡ ಸಾಕಾಗ್ತದೆ. ಹಾಗಾಗಿ ಅಥವಾ ಅದರ ಕಾಂಡ ಇದ್ದರೆ ಅದರ ಕಾಂಡ ಒಬ್ಬರಿಗೆ ಒಂದು 2 ಇಂಚಿನಷ್ಟು ಉದ್ದದ ಕಾಂಡವನ್ನು ಸ್ವಲ್ಪ ಯಾವುದೋ ನೀರಿಗೆ ಹಾಕಿ ಕುದಿಸಿ ಕಷಾಯದ ರೀತಿಯಲ್ಲಿ ಮಾಡಿ ಅದನ್ನು ನೋಡಿ ಒಂದು ಗ್ರೀನ್ ಟೀ ಟೈಪಲ್ಲಿ ಮಾಡಿ ಪ್ರತಿನಿತ್ಯ ತಗೊಳ್ಬೋದು ಅವರು. ರೆಸ್ಪಿರೇಟರಿ ಸಿಸ್ಟಮನ್ನು ಇಮ್ಯುನಿಟಿ ಜಾಸ್ತಿ ಆಗಲಿಕ್ಕೆ ಈ ಟೈಮ್ನಲ್ಲಿ ಅಮೃತ ಬಳ್ಳಿ ಸ್ವಲ್ಪ ಹಾಕ್ಕೊಂಡಿತ್ತು, ಅದ್ರ ಜೊತೆಯಲ್ಲಿ ಶುಂಠಿ ಸ್ವಲ್ಪ ಹಾಕ್ಕೊಳ್ಳೋದು ಟೇಸ್ಟಿಗೆ, ಆಮೇಲೆ ಸ್ವಲ್ಪ ಲಿಂಬೆ ಹಣ್ಣಿನ ರಸ ಹಾಕ್ಕೊಳ್ಳೋದು, ಹಿಪ್ಪಲಿಯನ್ನು ಸ್ವಲ್ಪ ಖಾರಕ್ಕೆ ಸ್ವಲ್ಪ ಹಿಪ್ಪಲಿಯನ್ನು ಕೂಡ ಸೇರಿಸ್ಕೊಳ್ಳೋದು. ಹೀಗೆ ಮಾಡಿ ಒಂದು ಗ್ರೀನ್ ಟೀ ಮಾಡಿದರೆ ಅದೆಷ್ಟು ಟೇಸ್ಟಿಯಾಗಿರ್ತದೆ. ಅದನ್ನು ಮಾಡಿ ಪ್ರತಿನಿತ್ಯ ಸ್ವಲ್ಪ ತಗೊಳ್ತಾ ಹೋಗ್ಬೋದು. ಅವರ ಕೆಮ್ಮು ಇದೆಲ್ಲ ಕಡಿಮೆ ಆಗಲಿಕ್ಕೆ ಈ ಎಲರ್ಜಿಕ್ ಕಾಫ್ ಅಂತ, ಎಲರ್ಜಿ ಇಸ್ ನಥಿಂಗ್ ಬಟ್ ಲೋ ಇಮ್ಯುನಿಟಿ ಆಫ್ ಪರ್ಟಿಕ್ಯುಲರ್ ಸಿಸ್ಟಮ್ ಅಂತ. ಈಗ ಅದು ಬೇರೆ ಬೇರೆ ಅಲರ್ಜನ್ಗಳು, ಎವ್ರಿಥಿಂಗ್ ಅಂಡರ್ ಸನ್ ಇನ್ಕ್ಲೂಡಿಂಗ್ ಸನ್ ಆರ್ ಅಲರ್ಜನ್ಸ್ ಅಂತ ಇದೆ ಡೆಫಿನೇಷನ್. ಅಂದರೆ ಸೂರ್ಯನು ಕೂಡ ಎಷ್ಟೋ ಜನರಿಗೆ ಅಲರ್ಜಿ ಆಗ್ತದೆ, ಸೂರ್ಯನ ಬೆಳಕು ಬಿದ್ದರೆ. ಸೂರ್ಯನ ಕೆಳಗಿರುವ ಯಾವುದು ಕೂಡ ಒಬ್ಬರಿಗೆ ಅಲರ್ಜಿ ಇರ್ಬೋದು. ಹಾಗಾದರೆ ಅಲರ್ಜಿ ಆಗುವಂಥದ್ದನ್ನೆಲ್ಲ ದೂರ ದೂರ ಇಡ್ತಾ ಹೋಗೋದೇ ಸೊಲ್ಯೂಷನ್ ಅಲ್ಲ, ಅದನ್ನು ಟೆಂಪರಿಯಾಗಿ ಸ್ವಲ್ಪ ದೂರ ಇಡ್ಬೋದು. ಆಗ ಮುಖ್ಯ ಮಾಡಬೇಕಾದ್ದೇನು ಅಂದರೆ ನಮ್ಮ ರೆಸ್ಪಿರೇಟರಿ ಸಿಸ್ಟಮನ್ನು, ನಮ್ಮ ಶ್ವಾಸಕೋಶವನ್ನು ಗಟ್ಟಿ ಮಾಡಬೇಕಾಗೋದು. ಅದಕ್ಕೆ ಇಂಥ ಮೆಷರ್ಗಳನ್ನು, ಅಮೃತ ಬಳ್ಳಿ ಇರ್ಬೋದು ಅಥವಾ ನೆಲನೆಲ್ಲಿ ಇರ್ಬೋದು, ನೆಲನೆಲ್ಲಿಯ ಕಷಾಯ ಮಾಡಿ ತಗೊಳ್ಳುವಂಥದ್ದನ್ನು ಅದನ್ನು ಆಗಾಗ ಮಾಡ್ತಾ ಹೋಗುವಂಥದ್ದು. ಅರಿಶಿನ ತುಂಬ ಶ್ರೇಷ್ಠವಾದಂಥ ಆ್ಯಂಟಿ ಅಲರ್ಜಿಕ್ ಡ್ರಗ್. ಅದು ಅರಿಶಿನವನ್ನು, ಅದರ ಅರಿಶಿನ ಕೊಂಬು ಏನಿದೆ ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದರ ಹೊಗೆ ಬರ್ತದಲ್ವ, ಅದರ ಹೊಗೆಯನ್ನು ಆಗ್ರಾಣಿಸಿದರೆ ಅದರಿಂದ ಕೂಡ ನಮ್ಮ ಬ್ರೀದಿಂಗ್ ತುಂಬ ಈಸಿಯಾಗಿ ಬಿಡ್ತದೆ. ಅಥವಾ ನೀರಿನಲ್ಲಿ ಕುದಿಯುವ ನೀರಿಗೆ ಕೆಲವೊಂದು 8-10 ತುಳಸಿ ಎಲೆ ಹಾಕಿ ಅಥವಾ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ಅದರ ಸ್ಟೀಮನ್ನು ಇನ್ಹಲೇಷನ್ ಮಾಡಿದರೆ ಅದರಿಂದ ಕೂಡ ಎಲರ್ಜಿಕ್ ಕಾಫ್ ಕಡಿಮೆ ಆಗಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಆಗಲೇ ಹೇಳಿದ್ದು ಹಾಲಿನ ಮೌಲ್ಯವರ್ಧನೆಗೆ ಹಾಲಿನ ಜೊತೆಗೆ ಸ್ವಲ್ಪ ಅರಿಶಿನ ಹಾಕಿ ಬಾಯ್ಲ್ ಮಾಡಿ ತಗೊಳ್ಳೋದು ಅಂತ ಹೇಳಿದೆ ಅಲ್ವಾ. ಕೆಲವರಿಗೆ ಹಾಲು ಆಗೋದಿಲ್ಲ ಅಂತ ಇರ್ತದೆ. ಈ ಹಾಲಿನ ಬದಲು ಬರೀ ನೀರಿಗೆ ಹಾಕಿ ಮಾಡಿ ಅದನ್ನು
ನೀರಿಗೆ ಹಾಕಿ ಅರಿಶಿನವನ್ನು ಹಾಕಿ ಬಾಯ್ಲ್ ಮಾಡಿ ತಗೊಂಡ್ರೆ ಅದು ಕೂಡ ಎಲರ್ಜಿಕ್ ಕಾಫನ್ನು ಕಡಿಮೆ ಮಾಡಲಿಕ್ಕೆ ರಾಮಬಾಣ. ಅದು ತುಂಬ ಶ್ರೇಷ್ಠವಾದಂಥ ಔಷಧ ಅದು. ಹೀಗೆ ಇಂಥದ್ದನ್ನು ಕೆಲವೊಂದು ಮನೆಯಲ್ಲೇ ಮಾಡ್ಕೊಳ್ಬೋದು. ಮನೆಯಲ್ಲೇ ಮಾಡ್ಕೊಳ್ಳೋದೇ ತಪ್ಪು ಅಂತಲ್ಲ, ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಸ್ವಲ್ಪ ಆದರೂ ಕೂಡ ಆರೋಗ್ಯದ ಬಗ್ಗೆ ಅರಿವಿದ್ದರೆ ಮಾತ್ರ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಮನೆ ಮದ್ದು ಅಂತ ಹೇಳೋದು ಗೊತ್ತಬೇಕು. ಅದು ಫಸ್ಟ್ ಏಡ್. ಅದು ಕೇವಲ ಫಸ್ಟ್ ಏಡ್ ಅಲ್ಲ, ಅದು ಆಯುರ್ವೇದಿಕ್ ಫಾಸ್ಟ್ ಏಡ್ ಕೂಡ ಹೌದದು. ತುಂಬ ಫಾಸ್ಟಾಗಿ ಕೆಲಸ ಮಾಡೋದ್ರಿಂದಾಗಿ ಅದು ಫಸ್ಟ್ ಏಡ್ ಆಗಿ ಇವತ್ತು ಕೂಡ ಇಡೀ ಭಾರತದಲ್ಲಿ ಮನೆ ಮದ್ದುಗಳಾಗಿ ಜನರು ಮಾಡ್ತಾರೆ. ಅದರಲ್ಲಿ ಕಡಿಮೆ ಆಗ್ತಾ ಇಲ್ಲ ಅಂತಂದರೆ ವೈದ್ಯರನ್ನು ಸಂಪರ್ಕಿಸಬೇಕಾದ್ದು. ತಕ್ಷಣ ಹೋಗಿ ಹೊಟ್ಟೆ ನೋವು ಬಂದ ತಕ್ಷಣ ಡಾಕ್ಟರ್ ಹತ್ರ ಓಡಿ ಹೋಗೋದಲ್ಲ, ತಲೆನೋವು ಬಂದ ತಕ್ಷಣ ಡಾಕ್ಟರ್ ಹತ್ರ ಓಡಿ ಹೋದರೆ ಹಾಸ್ಪಿಟ್ಲ್ಗಳೇ ಸಾಕಾಗೋದಿಲ್ಲ. ಇವತ್ತು ಭಾರತದಲ್ಲಿ ವೈದ್ಯಕೀಯ ವ್ಯವಸ್ಥೆ ಏನಿದೆ ಅದು ಸಾಕಾಗೋದೇ ಇಲ್ಲ. ಹಾಗಾದರೆ ಎಲ್ಲರೂ ಕೂಡ ಮನೆಯಲ್ಲೇ ಸ್ವಲ್ಪ ಎಚ್ಚರಿಕೆಯನ್ನು ಪ್ರಿಕಾಷನನ್ನು ಮಾಡ್ಕೊಳ್ಳೋದು. ಸಾಧ್ಯ ಆಗೋದಿಲ್ಲ ಅಂತಂದರೆ, ಕಡಿಮೆ ಆಗ್ತಾ ಇಲ್ಲ ಅಂತಂದರೆ ವೈದ್ಯರನ್ನು ಸಂಪರ್ಕ ಮಾಡೋದು, ಅದು ಸೆಕೆಂಡ್ ಆಪ್ಷನ್. ಅದು ವೈದ್ಯರ ಹತ್ರ ನೇರವಾಗಿ ಹೋಗೋದು ಫಸ್ಟ್ ಆಪ್ಷನ್ ಅಲ್ಲ. ನ್ಯೂಸ್